ಷಂಡ ನನ್ನ ನಾಡಗೌಡ ಏನು ಅರಿಯದಂತೆ ಮಹಡಿ ಮೇಲೆ ಕುಳಿತುಕೊಂಡು ಮತ್ತೊಬ್ಬರ ಕಿವಿಯಲ್ಲಿ ಸುಳ್ಳಿನ ಪುಂಗಿನಾದ ಊದಿ ಕಳಿಸಿಕೊಟ್ಟು ಇವಾಗ ಷಂಡನಂತೆ ಮನೆಯಲ್ಲಿದೆಯೇನೋ ನಾಡಗೌಡ ಬಾರಲೇ ಹೊರಡೆ. ಗೌರಿ ಸಿಂಧೂರ್ ಎಂಬ ಹುಲಿ ಬಾಳ ಹವ್ಯಾಸದಿಂದ ನಮ್ ಗುರುಕ ಹಕ್ಕಕ್ಕ ಬರಕತ್ತಂತ್ರಿ ಅಪ್ಪ. ಏ ನಾಯಿ ಬೇಗ ಕರೆಯೋ ಆ ಗುಳ್ಳೆ ನರೇನ. ಈ ನಾಡಗೌಡನ ಸೊಕ್ಕಿನ ಕೋಣದಂತೆ ಈ ನಾಡಗೌಡನ ಅರಮನೆಗೆ ಕಾಲಿಟ್ಟಿದೆ ಯಾಕೆ? ಈ ಸಿಂಧೂರ ಕಾರಣವಿಲ್ಲದೆ ವಿನಾ ಕಾರಣವಾಗಿ ಯಾರ ವಸ್ತುಲು ತೊಳೆಯೋದಿಲ್ಲ. ಏ ನಾಡಗೌಡ ನಿನಗೊಂದು ಪ್ರಶ್ನೆ ಕೇಳು ಬಂದಿದ್ದೇನೆ. ಪ್ರಶ್ನೆ ಪ್ರಶ್ನೆ ಕೇಳಲು ಬಂದರೆ ಬಾಲ ಮುದ್ರಿಸಿಕೊಂಡು ಮೂಲೆಯಲ್ಲಿ ನಿಂತ್ಕೊಂಡು ಕೇಳೋದು ಬಿಟ್ಟು ಸಿಂಹದಂತ ಗರ್ಜಿಸುತ್ತಾ ಬಂದಿಯಲ್ಲ ಮರಿ. ಏ ನಾಡಗೌಡ ನಿನ್ನ ಮೋಸಕಾರ ವೈಖರಿಯನ್ನು ಕೊಂಡು ನಿನ್ನ ಅರಮನೆಯಲ್ಲಿ ನಡುಗಂಬಗೆ ಕಟ್ಟಿ ಸೀಮೆನಿ ಹಾಕಿ ಸುಟ್ಟರೂ ನನ್ನ ರೋಷ ಆವೇಶ ಕಡಿಮೆ ಆಗಲ್ಲ. ಗೊತ್ತಾ, ಸರ್ಕಾರ ಕೊಟ್ಟ ವಾಲಿ ತರಭೂಮಿ ಚಾಕರಿಯನ್ನು ನನ್ನ ತಂದೆಯನ್ನು ಬೆದರಿಸಿ ನಿನ್ನ ಹೆಸರಿಗೆ ಬರೆಸಿಕೊಂಡು ಅಷ್ಟೇ ಅಲ್ಲದೆ ತುತ್ತು ಅನ್ನಕ್ಕಾಗಿ ದುಡಿಯುತ್ತಿರೋ ಈ ತನಿ ಅರಮನೆಯಲ್ಲಿ ಆ ಷರತ್ತನಕ್ಕೆ ಮೇಲೆ ನೀನಾಡಿದ ಆ ಮೋಸದ ಮಾತು ಇಂದು ನನ್ನ ಜೀವಕ್ಕೆ ಕಪ್ಪು ಚುಕ್ಕೆ ಆಗೈತಿ. ಲೇ ಮಾಡಗಿಡಿ ಮಂಗ್ಯ, ಈ ನಾಡಗೌಡ ಅಷ್ಟೊಂದು ಸಣ್ಣ ಬುದ್ಧಿ ಮಟ್ಟಕ್ಕೆ ಇಳಿದಿಲ್ಲ. ಇನ್ನು ನೀನು ನಿನ್ನ ಜೀವನ ಬಗ್ಗೆ ಏನೋ ಅರಿತುಕೊಳ್ಳದ ಕೂಸು. ಎಚ್ಚರಿಲ್ಲದೆ ಉತ್ಸರಂತೆ ಈ ನಾಡಗೌಡನ ಕೆಣಕೊಲ ಬಂದೀಯಾ? ಎಚ್ಚರ ನಿನ್ನ ಈ ಎಚ್ಚರ ಮಾತು ನಾ ಮೆಟ್ಟಿಕೊಳ್ಳುವ ಮೆಟ್ಟಿನ ಸಮಾನ. ಲೇ ನಾಡಗೌಡ, ಸುಮ್ಮನೆ ಮಾತಿಗೆ ಮಾತು ಎಚ್ಚರ, ಸುಮ್ಮನೆ ಮರ್ಯಾದೆ ಕೊಟ್ಟು ನನ್ನ ಆಸ್ತಿ ನನಗೆ ಕೊಟ್ಟು ಬಿಡು. ಏ ನಾಡಗೌಡ, ಈ ಊರಿಗೆ ನೀನು ನಾಡಗೌಡ ಆದ ಮಾತ್ರಕ್ಕೆ ನೀನೇನು ದೇವರಲ್ಲ. ಏ ಗೌಡ, ಮರ್ಯಾದೆಯನ್ನು ನನ್ನ ಆಸ್ತಿಯನ್ನು ಕೊಡಲು ಒಪ್ಪಿದರೆ ಸರಿ, ಇಲ್ಲವಾದರೆ ಮುಂದೆ ನಡೆಯುವ ಕ್ರಾಂತಿಯೇ ಬೇರೆ. ಮರ್ಯಾದೆ ನಿನಗೆ? ಯಾರಿಗೆ? ನಿನ್ನ ತಾಯಿ ಅಂಜಿ ಮಾನಕ್ಕೆ ಜಾರನೆ ಮಗನಿಗೆ ನಿನಗೆ ಮರ್ಯಾದೆ ಕೊಡಬೇಕೆ? ಲೇ ಸಿಂಧೂರ, ನಿನ್ನ ಧರ್ಮದ ಅರಮನೆಯಲ್ಲಿ ಲೇ ನಾಡಗೌಡ, ನನ್ನ ತಾಯಿಯ ಶೀಲದ ಬಗ್ಗೆ ಇನ್ನೊಂದು ಮಾತಾಡುವುದೇ ನಿನ್ನ ನೆತ್ತ ಜಾಗದಾಗ ಮೆಟ್ಟಿ ಸೀಳೆ ಬಿಡ್ತೇನೆ. ಬಂಡತನದಿಂದ ಬಡವರ ಮೇಲೆ ಬಿಸಿಲು ಕುದುರೆಯೇರಿ ದೊಡ್ಡಿನ ಅಹಂಕಾರದಲ್ಲಿ ಈ ಸಮಾಜದಲ್ಲಿ ನೀನಾಡುವ ಆಕರ್ಮದ ನಾಟಕ್ಕೆ ಸತ್ಯದ ಬೆಂಕಿ ಹಚ್ಚುವುದೇ ನನ್ನ ಗೋರಿ.
ಎಚ್ಚರಿಕೆ ಹೇ! ನನಗೆ ಮುನ್ನಡೆಸಿ ಕೊಡುವ ಹಂದಿ ನಿನಗೆ ಯಾಕೆ ಇಷ್ಟು ನಿನಗೆ ಈ ಕಾಳಿಂಗ ಸರ್ಪದೊಡನೆ ಸರಸವಾಡುವ ಹೊಚ್ಚ ಹವ್ಯಾಸ ಸುಮ್ಮನೆ ನನಗೆ ಎದುರಾಗುವ ಬದುಕುವ ಪಕ್ಷಿ ನೀನಾಗಬೇಡ ತಿಳಿತಿ ತಿಳಿಯಿತೆ ಏ ನಾಡಗೌಡ, ನಿಮ್ಮಂತ ಬಂಡರನ್ನು ಪಕ್ಕೆಲುಬು ಮುರಿಯುವ ಕೆಚ್ಚರೆಯ ಗಂಡು, ನಿಮ್ಮಂತ ಕೆಟ್ಟ ವಿಷ ಜಂತುಗಳಿಗೆ ಕಚ್ಚಿ ಹಾಕಿ ಕುಸ್ತಿ ಹಿಡಿಯುವುದಂದ್ರ ನನಗ ಬಹಳ ಬಹಳ ಇಷ್ಟ. ಏ ನಾಡಗೌಡ, ಎದೆಗುಂಡಿಗೆ ಇದ್ದವನ ಎದುರು ತಿಂಡಿ ಮುರಿಯುವ ರಣರಂಗದಲ್ಲಿ ಯುದ್ಧ ಆಡುವುದೇ ನನ್ನ ಅಭ್ಯಾಸ. ಅಷ್ಟೇ ಯಾಕ, ನಿಮ್ಮಂತ ಹುಲಿಗಳ ಎದುರು ಹೆಬ್ಬುಲಿಯಾಗಿರುವುದೇ ನನ್ನ ಆಟ. ಲೇ ಸಿಂಧೂರ, ಹಠ ನನ್ನೊಂದಿಗೆ ಹಠಕ್ಕೆ ಬಿದ್ದು ನಿನ್ನ ಘಟವನ್ನು ಕಳೆದುಕೊಳ್ಳಬೇಡ. ನನ್ನಿಂದ ಭೂಮಿ ಪಡುವ ನೀನು ಕೂಸಾದರೆ ಇಂದು 4 ದಿವಸ ನಿನ್ನ ಬದುಕಿರುವೆ, ಇಲ್ಲವಾದರೆ ಸ್ಮಶಾನವಾಗುತ್ತೇಯ. ಲೇ ನಾಡಗೌಡ, ಎಂದು ನಾನು ಅನಾಥವಾಗಿ ಬೀದಿಗೆ ಬಿದ್ದಿರುವೆಯಲ್ಲ, ಅವತ್ತೇ ನನ್ನ ಜೀವದ ಮೇಲೆ ಆಸೆ ಎಳ್ಳಷ್ಟು ಇಲ್ಲ. ನಾಡಗೌಡ, ನನ್ನ ಜೊತೆ ನೀ ಏನ್ರ ಜಿದ್ದಿ ಅಂತ ಯುದ್ಧಕ್ಕೆ ಬಂದಿದ್ದ ಅದ್ರ ಮಗನ. ಈ ಸಮಾಜದಲ್ಲಿ ಇದ್ದ ನಿನ್ನ ಮರ್ಯಾದೆನೂ ಕಳ್ಕೋತೀಯ, ಹಂಗ ನಿನ್ನ ಘಟನೂ ಉಳಿಸೋತೀಯ. ನೋಡ್ಗೌಡ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ನನ್ನ ತಂದೆ ಕೈಯಾರಿ ಕಷ್ಟಗೊಂಡು ಆಸ್ತಿಯನ್ನು ನನಗೆ ಬರೆದು ಕೊಟ್ರ ಸರಿ, ಇಲ್ಲ ಅಂದ್ರೆ ಮಗನ ನಿನ್ನ ರುಂಡ ಕಡದೆ ನನ್ನ ಆಸ್ತಿ ಕಸ್ಕೋತೀನಿ. ಹೇ, ನನ್ನ ಪ್ರಾಣ ಪಕ್ಷಿ ಹಾರಿಸಲೆಂದು ನಿನ್ನಂತ ವೀರರು ನಾಯಿಗಳು ನನ್ನ ಮುಂದೆ ಬಂದು ನಾಯಿಯಂತೆ ಬಾಲ ಮುದ್ರಿಸಿಕೊಂಡು ಕಣ್ಣು ಮುಚ್ಚಿಕೊಂಡು ತೆಪ್ಪಿಗೆ ಮಲ್ಕೊಂಡವು. ನನ್ನ ಹೆಸರು ಕೇಳಿದ ತಕ್ಷಣ ಇಡೀ ಕರ್ನಾಟಕದ ಜನತೆ ಗಡ ಗಡ ಗಡನೆ ನಡುಗುವಾಗ ನಿನ್ನ ಯಾವ ಲೆಕ್ಕಲೆ? ಲೇ ನಾಡಗೌಡ, ನಿನ್ನ ಕೈಯಾಗ ಕಾನೂನು ಇರಬೇಕು, MLA MP ಪ್ರಧಾನಿ ಎಲ್ಲರೂ ಇರಬೇಕು. ಆದ್ರ ಈ ಸತ್ಯ ದೀಪ ಹಚ್ಚಿದ ಈ ಬಡ ಎಂದಿಗೂ ನಿನಗೆ ಎದುರಂಗಲ್ಲ. ನೋಡ್ಗೌಡ, ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, ಸುಮ್ಮನೆ ನನ್ನ ಆಸ್ತಿ ನನಗೆ ಕೊಡು, ಇಲ್ಲ ಸುಮ್ಮನೆ ನಿನ್ನ ಘಟ ಉಳಿಸ್ಕೋಬೇಡ. ನೋಡ್ಗೌಡ, ನೀನು ನನ್ನ ಆಸ್ತಿ ಕೊಡ್ಲಿಕ್ಕಂದ್ರು ಹೆಂಗ ಕಸ್ಕೋಬೇಕು, ಯಾವಾಗ ಇಸ್ಕೋಬೇಕು ಅನ್ನೋದು ಈ ಸಿಂಧೂರ್ಗ ಚೆನ್ನಾಗಿ ಗೊತ್ತು. ಇನ್ನೊಂದು ಮಾತು ಹೇಳ್ತೀನಿ ಕೇಳು, ಹೋಗ್ ಮುಂಚೆ ಚೆನ್ನಾಗಿ ನೆನಪಿಟ್ಕೋ ಗೌಡ, ಇಂದಿಲ್ಲ ನಾಳೆ ಮತ್ತೆ ಬರ್ತೀನಿ, ಬಂದ ನಿನ್ನೆ ಎದಿನ ಕಾಲಿಟ್ಟು ಕೇಳ್ತೀನಿ, ಕೊಟ್ಟಿ ಚಲೋ, ಇಲ್ಲ ಅಂದ್ರೆ ನಿನ್ನ ರುಂಡಾನು ಕಡಿತೀನಿ. ನೋಡ್ಗೌಡ, ಆ ಶರತ್ತನ ಕಿವಿಯಲ್ಲಿ ನೀನು ಆಡಿದ ಆ ಮೋಸದ ಮಾತು ಇಂದು ಆ ದನಿಯರ ಕಣ್ಣಲ್ಲಿ ನಾನು ಕೆಟ್ಟವನಾಗಿನಿ. ಹಂಗ ನನ್ನ ತಾಯಿ ನನಗೆ ಹಾದರ ಸಂಬಂಧ ಹೋಲಿಸ್ಯಾರ, ಆ ಸಂಬಂಧ ಹೋಲಿಸಿದ ತಪ್ಪು ನಾ ಮಾಡಿಲ್ಲ ಅಂತ ನೀವು ಒಪ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಬಾಯಾರೆ ಒಪ್ಪಿಸ್ತೀನಿ. ನಾನು ಸತ್ಯವಂತ ನೀತಿವಂತ ಅಂತ ನನ್ನ ತಂದೆಯವ್ರಿಗೆ ನಾ ತಿಳಿಸೇ ಕೊಡ್ತೀನಿ. ಬರ್ತೀನಿ ಗೌಡ, ನೆನಪಿಟ್ಕೋ, ಬರ್ತೀನಿ.
ಗೌರಿ ಏನ್ ಬಿರುಸ್ ಮಾತಾಡಿ ಹೋಗ್ರಿ ಇವನು ನೋಡಿದ್ರ ಸಿಂಧೂರ್ ಲಕ್ಷ್ಮಣ ನೆನಪಿ ಬರ್ತಾನ್ರಿ ಅಪ್ಪರ ವೀರ ಸಿಂಧೂರ ಲಕ್ಷ್ಮಣ ಸಿಂಧೂರ ಅಷ್ಟೇ ಅಲ್ಲ ಇಂಥ ವೀರ ಸಿಂಧೂರರು ಹುಟ್ಟಿ ಮತ್ತೆ ಮತ್ತೆ ಜನ್ಮ ತಾಳಿ ಬಂದರು ಈ ನಾಡಗೌಡನ ಹಗೆತನ ಸಾಧಿಸಲು ಸಾಧ್ಯವಿಲ್ಲ. ನಮಸ್ಕಾರ ನಮಸ್ಕಾರ ಈ 7 ಸಾಲಿನ